ನಮಸ್ಕಾರ. 24 ಗಂಟೆ ಸಂಕರ್ಣಕೋ.com ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಶಿವಶರಣ. ಬನ್ನಿ, ಇವಾಗ ಯಾದಗಿರ್ ಜಿಲ್ಲೆಯ ಸುರಪುರ ತಾಲೂಕಿನ ದೇವರಗೌನೂರು ಗ್ರಾಮ ಪಂಚಾಯತಿಯ ಸದಸ್ಯರ ಎದುರು ಒಂದು ಸಣ್ಣದಾದ ಒಂದು ಕಿರುಪರಿಚಯ ಮಾಡ್ಕೊಡೋಣ. ಸರ್ ನಮಸ್ಕಾರ. ಸರ್ ನಿಮ್ಮ ಹೆಸರು? ಭಾಗಪ್ಪ ಸರ್. ಭಾಗಪ್ಪ ಸರ್, ಯಾವ ಗ್ರಾಮ ಪಂಚಾಯತಿಗೆ ಇದ್ದೀವಿ ಸದಸ್ಯರಾಗಿದ್ದೀರ? BJP ಸರ್. ಸರ್, ಯಾವ ಗ್ರಾಮ ಪಂಚಾಯತಿಗೆ ಇದ್ದೀವಿ ಸದಸ್ಯರು? ಗೌನೂರು ಗ್ರಾಮ ಪಂಚಾಯತಿಗೆ ಇದ್ದೀವಿ ಸದಸ್ಯರಾಗಿದ್ದಾರೆ. ಸರ್, ನೀವು ಗೆದ್ದಾಗ ಟೋಟಲ್ ಬಂದಂಥ ಮತಗಳು ಸರ್ ಓಟುಗಳು ಎಷ್ಟು ಬಂದಿದೆ ಸರ್? 350 ಸರ್. ಅದರ ಲೀಡಿಂಗ್ ನಿಮ್ಮ ಅಪೋಸಿಟ್ ಕಿಂತ ಹೆಚ್ಚು ಹೆಚ್ಚಿಗೆ ತೊಂದರೆ ಗೆದ್ದಿದ್ದೀರಾ? ಹೆಚ್ಚಿಗೆ ತೊಂದಿದ್ರೆ ನಮ್ಮ ಜೊತೆಲಿ ನಿಂತವ್ರು 140 ಬಿದ್ದವ್ರಿ ಒಬ್ರಿಗೆ, ಬರೀ 26 ಒಬ್ರಿಗೆ ಬಿದ್ದವ್ರು, ಇಬ್ಬರು ನಿಂತಾರೆ ನಮ್ಮ ಜೊತೆಲಿ 140 ಒಬ್ರಿಗೆ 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 ಬರೀ 26. ಅಂದ್ರೆ ಒಂದು 200 ಚಿಲ್ಡ್ರೆಯಿಂದ ಗೆದ್ದು ಸದಸ್ಯರಾಗಿದ್ದಾರೆ. ಸರ್, ನಿಮಗೆ ರಾಜಕೀಯ ಜೀವನ ಹೆಂಗ ಅನಿಸ್ತಾ ಇದೆ ಸರ್? ಏನ್ ಚಲೋ ಅನಿಸ್ತಾ ಇದೆ. ಚೆನ್ನಾಗಿ ಅನಿಸ್ತಾ ಇದೆ. ಅಂದ್ರೆ ಜನರ ಸೇವೆ ಮಾಡಕಂತ ರಾಜಕೀಯ ಬಂದ್ರೆ ಚೆನ್ನಾಗಿ ಕೂಡ ಅನಿಸ್ತಾ ಇದೆ. ಎಷ್ಟು ವರ್ಷದಿಂದ ರಾಜಕೀಯ ಮಾಡ್ಕೊಂಡ್ ಬರ್ತಾ ಇದ್ರೆ ಸರ್? 5 ವರ್ಷದಲ್ಲಿ ಸುಮಾರು ಒಂದು 5 ವರ್ಷದ ಅನುಭವ ಇದೆ ನಿಮ್ಗೆ. ಯಾವ ಪಕ್ಷ ಫಾಲೋ ಸರ್? BJP ಸರ್. BJP ಪಕ್ಷದ ಬೆನ್ನಲ್ಲಿ ಕೆಲಸ ಕಾರ್ಯ ಮಾಡ್ಕೊಂಡ್ ಬರ್ತಿದ್ರ? ಸರ್, ಇವಾಗ ಗೆದ್ದು 3.5 ವರ್ಷ ಕಾಲಾವಧಿ ಕಳೆದಿದ್ರೆ ಸರ್, ನಿಮ್ ಗ್ರಾಮ ಕಥೆ ಮಾಡಿ ಏನ್ ಕೆಲಸ ಕಾರ್ಯ ಬರೋದು ಮನ್ಸಿದ್ರೆ ಸರ್? ಕೃಷಿ ಹೊಂಡ, ಹಾಂ ಸರ್, ಸಿಸಿ ರೋಡು, ಹಾಂ ಸರ್, ಏನಿಳ ಘಟಕ, ಹಾಂ ಸರ್, ಬಂಡಿ ರಸ್ತ, ಹಾಂ ಸರ್, ಮತ್ತೆ ಇನ್ನು ಬೇರೆ ಬೇರೆ ಇದಾವೆ. ಚಿಕ್ಕ ಡ್ಯಾಮು, ಹಾಂ ಸರ್, ತಡವಾಡಿ, ಹಾಂ ಸರ್, ಇದ್ರ ರಸ್ತೆ, ಮತ್ತೆ ಈ ಸರ್ ಆಶ್ರಯ ಯೋಜನೆ, ಇಂದಿರಾ ಯೋಜನೆ, ಅಂಬೇಡ್ಕರ್ ಮನೆ ಕೂಡ ಬಂದಿದ್ದೀವಿ ಸರ್. ಹಾಕ್ಸಿದ್ರ? ಇಲ್ಲ, ಮನೆ ಹಾಕ್ಸಿಲ್ಲ. ಯಾಕೆ ಸರ್ ಬಂದಿಲ್ವಾ? ಏನು ಹಾಕ್ಸಿಲ್ಲ ನೀವು? ಇಲ್ಲ, ಯಾರ ಮನೆ ಬಂದಿದ್ರಿ? ಒಂದ್ಸಲ ಬಂದಾಗ ಲಾಭ ಸಾಗುವಾಗ ಅಂತ ಹೇಳಿದ್ರು. ಹಾಂ ಸರ್. ತಿರುಗಿ ಒಂದ್ಸಲ ಬಂದಾಗ ಹಂಚಿವಾಗ ಇನ್ನ ಇದು ಮಾಡಿಲ್ಲ. ನಾವು ಇನ್ನ ಹಾಕಿಲ್ಲ. ಸರ್, ಇವಾಗ ಶೌಚಾಲಯ ಅಂತ ಬಂದಿದಾವ ಸರ್, ಹಾಕ್ಸಿದಾರ ಶೌಚಾಲಯ? ಶೌಚಾಲಯ ಎಂದಿವ್ರಿ? ಹಾಂ ಸರ್. ಕಟ್ಟ್ರಿ ನೀವೇ, ನಾವು ಪಡ್ತೀವಿ ಅಂತಂದ್ರೆ ಒಂದ್ಸಲ ಕಟ್ಟಿ ಕೇಳಕ್ ಹೋದ್ರೆ ದುಡ್ಡು ಇಲ್ಲ ಪಂಚಾಯತಿ ಅಂದ್ರೆ. ಯಾಕೆ ಸರ್? ಇನ್ನೂ ಭೀ ಇದೆ ಅಲ್ಲ, ಇವಾಗೂ ಮಾಡಿಸ್ಬೋದು ಶೌಚಾಲಯ, ಇನ್ನೂ ಭೀ ಮಾಡಿಸ್ಬೋದು ಸೌಲಭ್ಯ ಇದೆ ಸರ್, ಇವಾಗ ಕೂಡ ಮಾಡಿಸ್ಬೋದು ಸರ್. ನಮ್ಮ ಪೀಡಿಗೆ ನಮ್ಮ ಇದು ಅಧ್ಯಕ್ಷ ಏನು ಸ್ವಲ್ಪ ಏನು ಸಪೋರ್ಟ್ ಮಾಡ್ತಾರೆ ಅಂದರೆ, ಇವಾಗ ನಿಮ್ಮ ಪಂಚಾಯತಿಲಿ ಅಧ್ಯಕ್ಷರು ಉಪಾಧ್ಯಕ್ಷರು ಸದಸ್ಯರು ಅದಲ್ಲ ಸರ್, ಅವ್ರು ಕೂಡ ನಿಮ್ಮ ಸಂಪರ್ಕ ಆಯ್ತದೆ ಸರ್. ಆದರೆ ಯಾವ ಥರ ಇದೆ ಸರ್? ಹಿಂಗೆ ಚಲೋ ಐತ್ರಿ, ಚಲೋ ಇದ್ದವ್ರು ಹಂಗೆ. ಮತ್ತೆ ಕೆಲಸ ಕಾರ್ಯಗಳು ಕೊಡ್ತಾ ಇಲ್ವಾ ನಿಮಗೆ? ಕೊಡ್ತಾರೆ, ಸಪೋರ್ಟ್ ಚೆನ್ನಾಗಿ ಮಾಡ್ತಿದಾರ. ಸರಿ ಸರ್, ಇವಾಗ ನಿಮ್ಮ ಮನೆತನದಲ್ಲಿ ಸರ್ ನೀವೇ ರಾಜಕೀಯ ಮೊದಲು ಬಾರಿ ಬಂದರೆ ಯಾರಾದರೂ ಬಂದಿದ್ದಾರ? ನಮ್ಮ ಕಾಕು. ನಿಮ್ಮ ಕಾಕು ಅವರು? ಆನಂತರ ನೀವು ರಾಜಕೀಯ ಬಂದಿದ್ದೀರ ಸರ್. ಸರ್, ಇನ್ನು ಮುಂದೆ ಬೆಳಿಬೇಕು ಅನ್ನೋ ಆಸೆ ಏನಾದರೂ ಇದೆಯಾ ನಿಮಗೆ ರಾಜಕೀಯದಲ್ಲಿ? ಏನು ಬೆಳೆಯಬಾರ್ದು ಚಲೋ ನಿಮ್ಮಂತ ಆಶೀರ್ವಾದ ಇದ್ರೆ, ಜನರ ಬೆಂಬಲ ಬೆಂಬಲ ಇದ್ರೆ ಮುಂದೆ ಏನು ಜನರು ಏನಂತಾರೆ ಅದು ಮುಂದೆ ವಿಚಾರ ಮಾಡ್ಬೇಕು ಸರ್. ಅಂದ್ರೆ ಜನರ ಸಪೋರ್ಟ್ ಯಾವ ಥರ ಇದೆ ನೋಡ್ಕೊಂಡು ಇನ್ನು ಮುಂದೆ ಬೆಳಿಬೇಕನ್ನೋ ಆಸೆ ಕೂಡ ಇದೆ ನಿಮಗೆ. ಸರ್, ನಿಮಗೆ ಫ್ಯಾಮಿಲಿ ಸಪೋರ್ಟ್ ಆಗಿದೆ ರಾಜಕೀಯಕ್ಕೆ? ಸಪೋರ್ಟ್ ಮಾಡಲ್ವಾ ಫ್ಯಾಮಿಲಿದವ್ರು ರಾಜಕೀಯದಲ್ಲಿ? ನಮ್ಮ ಮನೆ ರೀ. ಹಾಂ ಸರ್, ಸಪೋರ್ಟ್ ಮಕ್ಕಳೇ ಮಾಡ್ತಾರೆ, ಎಲ್ಲರೂ ಮಕ್ಕಳು ನಮಗೆ ಸಪೋರ್ಟ್ ಮಾಡ್ತಾರೆ. ಹಾಂ ಸರ್, ಸಪೋರ್ಟ್ ಮಾಡ್ತಾರೆ ಎಲ್ಲ ಮಾಡ್ತಾರೆ. ಸರಿ ಸರ್, ನಿಮಗೆ ರಾಜಕೀಯಕ್ಕೆ ಬರೋಕ್ಕೆ ಸಪೋರ್ಟ್ ಗುರುಗಳು ಅಂತೇಳಿ ಯಾರಾದರೂ ಇದ್ದಾರಾ ಸರ್? ಸಪೋರ್ಟ್ ಗುರುಗಳು ಅಂತ? ಹಾಂ ಸರ್. ಯಾರಿಲ್ಲ? ಯಾರಿಲ್ವಾ? ಇವಾಗ ನೀವು ಸಪೋರ್ಟ್ ಗುರುಗಳು ಅಂತ ಹೇಳಿ ಸೊ ಹೆಚ್ಚಂದ್ರೆ ರಾಜಕೀಯ ಬಂದಿರ, ಯಾರು ನಿಮ್ಮ ಬೆನ್ನೆಲುಬಾಗಿ ಯಾರು ಇಲ್ಲ, ಸೊ ಹೆಚ್ಚಂದ್ರೆ ರಾಜಕೀಯ ಬಂದಿದ್ದೀರ. ಸರಿ ಸರ್. ಸರ್, ಇವಾಗ ನೀವು ಗೆದ್ದಿಲ್ಲ ಅಕ್ಕ, ನಿಮ್ಮ ಗ್ರಾಮದ ಜನರ ಕಾರಣ ಊಟ ಹಾಕಿ ಕೃತಜ್ಞತೆ ತೋರಿಸಿದಾರ ಸರ್. ಸರ್, ನಿಮ್ಮ ಜನರಿಗೆ ಏನು ಹೇಳ್ತೀರ? ಜನರಿಗೆ ಕೆಲಸ ಮಾಡ್ಬೇಕು ಅವರಿಗೆ. ಹಾಂ ಸರ್. ಈ ಕಾರ್ಯಕರ್ತರು ನಮ್ಗೆ ಇದ್ದ ಮಂದಿ ಹಿಂದಿದ್ದ ಮಂದಿ ಕೆಲಸ ತೊಗೊಂಡು ಮಾಡ್ಬೇಕು ಅವ್ರನ್ನ. ಹಾಂ ಸರ್. ಈಗ ಊರಾಗ ಏನಿತ್ತು ಅವ್ರಿಗೆ ಸ್ವಲ್ಪ ವಿಚಾರ ಮಾಡಿ ಮಾಡ್ಬೇಕು ನಾವು. ಹಾಂ ಸರ್. ಏನ್ರಿ, ನಾವು ಒಬ್ಬರೇ ಅಂತ ಮಾಡೋಕ್ಕೆ ಬರೋಂಗಿಲ್ಲ. ಹಾಂ ಸರ್. ಆಶಿಕ್ ತಂದವ್ರು ಅವ್ರ ಐತಾರೆ. ಹಾಂ ಸರ್. ಅವ್ರು ಬಿಟ್ಟು ಏನು ಮಾಡೋಕ್ಕೆ ಇಲ್ಲ ಅವ್ರನ್ನ, ನಾವು ಅವ್ರು ತೊಗೊಂಡೇ ಮಾಡ್ಬೇಕು ರೀ. ಅವ್ರದ್ದು ಏನೇ ಸಮಸ್ಯೆ ಇದ್ದರೂ ಬಗೆಹರಿಸ್ತೀನಿ ಅಂತ ಬಗೆಹರಿಸಿ ಅಂದೇ ಮಾಡ್ಬೇಕು ನಾವು. ಸರಿ ಸರ್. ಓಕೆ ಸರ್, ಇವಾಗ ನಮ್ಮ 24x7 ಕರ್ನಾಟಕ.com ಜೊತೆ ಮಾತಾಡ್ತಿದ್ರೆ ಏನು ಅನಿಸ್ತಾ ಇದೆ ನಿಮಗೆ? ಚಲೋ ಅನಿಸ್ತದೆ. ಚೆನ್ನಾಗಿ ಅನಿಸ್ತದೆ, ಒಳ್ಳೆಯದು. ಸರಿ ಸರ್, ಹಿಂಗೆ ನಿಮ್ಮ ಕೆಲಸ ಕಾರ್ಯ ಮುಂದೆ ಹೇಳ್ತಾ ಧನ್ಯವಾದ ಸರ್.